ಸ್ವಾಗತ ನಮ್ಮ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ಗರ್ಭಧಾರಣಾ ತಜ್ಞರಾದಂತಹ ಡಾಕ್ಟರ್ ಸಿ ಶರತ್ ಕುಮಾರ್ ಅವರಿದ್ದಾರೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಅರವಿಂದ್. ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಡಾಕ್ಟರ್, ನಾವು ಕಳೆದ ಎಪಿಸೋಡ್ ನಲ್ಲಿ ನವೆಂಬರ್ 19 ಅಂತಾರಾಷ್ಟ್ರೀಯ ಪುರುಷರ ಆರೋಗ್ಯ ದಿನ, ವಿಶ್ವ ಪುರುಷರ ಆರೋಗ್ಯ ದಿನ, ಇಂಟರ್ನ್ಯಾಷನಲ್ ಮೆನ್ಸ್ ಹೆಲ್ತ್ ಡೇ ಬಗ್ಗೆ ಶುರು ಮಾಡಿದ್ವಿ. ಯಾಕೆಂದ್ರೆ ಆ ಕಾರ್ಯಕ್ರಮ ಪ್ರಸಾರವಾದ ಎರಡೇ ದಿನಕ್ಕಿತ್ತು ಅದು. ಅಡ್ವಾನ್ಸ್ ಆಗಿ ನಾವು ಶುರು ಮಾಡಿದ್ವಿ, ಆದ್ರೆ ಒಂದೆರಡು ಆರಂಭಿಕ ಪ್ರಶ್ನೆಗಳಿಗೆ ನಮಗೆ ತುಂಬಾ ಕಾಲ್ಸ್ ಬಂತು, ಕಾರ್ಯಕ್ರಮ ಕಂಟಿನ್ಯೂ ಮಾಡಕ್ ಆಗ್ಲಿಲ್ಲ, ಅದರ ಬಗ್ಗೆ ಹೆಚ್ಚು ನಾವು ಡಿಸ್ಕಸ್ ಮಾಡಕ್ ಆಗಿರ್ಲಿಲ್ಲ. ಡಾಕ್ಟ್ರೆ, ಒಂದು ಇದು ಈ ತರ ಯಾಕೆ ಇದು ವಿಶ್ವ ಪುರುಷರ ಆರೋಗ್ಯ ದಿನ ಅಂತಕ್ಕಂಥದ್ದನ್ನ ಯಾಕೆ ಆಚರಣೆ ಮಾಡ್ತಾರೆ, ಎಷ್ಟು ಇಂಪಾರ್ಟೆಂಟ್ ಇದು, ಯಾವ ರೀತಿ ಪುರುಷರು ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಬೇಕಾಗತ್ತೆ, ಒಬ್ರು ಈ ವಿಚಾರದಲ್ಲಿ ಪಳಗಿದ ವೈದ್ಯರಾಗಿ ತಾವೇನ್ ಹೇಳೋದಕ್ಕೆ ಬಯಸ್ತೀರ ಈ ವಿಚಾರದಲ್ಲಿ? ನಡಿ, ಈಗ ಆರೋಗ್ಯ ಅಂದಮೇಲೆ ಎಲ್ಲ ವಯಸ್ಸಿನವ್ರಿಗೂ, ಪುರುಷರಾಗ್ಬೋದು, ಒಬ್ಬ ಸ್ತ್ರೀಯರಾಗ್ಬೋದು, ಮಕ್ಕಳಾಗ್ಬೋದು, ಎಲ್ರಿಗೂ ಈಕ್ವಲಿ ಇಂಪಾರ್ಟೆಂಟ್ ಇದ್ದೆ. ಖಂಡಿತ, ಹೌದು. ಆದರೆ ಇಲ್ಲಿ ಮೆನ್ಸ್ ಹೆಲ್ತ್ ಡೇನಲ್ಲಿ ಸ್ಪೆಸಿಫಿಕ್ ಆಗಿ ಮೆನ್ಸ್ ಸೆಕ್ಷುಯಲ್ ಹೆಲ್ತ್ ಬಗ್ಗೆ ಜಾಸ್ತಿ ಡಿಸ್ಕಸ್ ಮಾಡ್ತೀವಿ. ಬೇರೆ ಎಲ್ಲ ಹೆಲ್ತ್ನ ಸಾಮಾನ್ಯವಾಗಿ ಈಗ ಹಾರ್ಟ್ ಡಾಕ್ಟರ್ಗಳು ಹಾರ್ಟ್ ಡೇನಲ್ಲಿ ಮಾಡ್ತಾರೆ, ಮೊನ್ನೆ ಡಯಾಬಿಟಿಸ್ ಡೇ ಡಯಾಬಿಟಿಸ್ ಡೇ ಅದ. ಆದ್ರೆ ಸೆಕ್ಷುಯಲ್ ಹೆಲ್ತ್ ನೇ ಇಂಪಾರ್ಟೆಂಟ್ ಆಗಿ ಇಟ್ಕೊಂಡು ಈ ಸೆಕ್ಷುಯಲ್ ಹೆಲ್ತ್ ಮೆನ್ಸ್ ಡೇ ರಿಯಾಲಿಟಿ ಲೈಂಗಿಕತೆ ಬಗ್ಗೆ ಹೆಚ್ಚು ಹೆಚ್ಚು ಅರಿವನ್ನ ಮೂಡಿಸೋದಕ್ಕೋಸ್ಕರ. ತುಂಬಾ ನೆಗ್ಲೆಕ್ಟೆಡ್ ಫೀಲ್ಡ್ ಅಂದ್ರೆ ಆರೋಗ್ಯದಲ್ಲಿ ಈ ಸೆಕ್ಷುಯಲ್ ಹೆಲ್ತ್. ಈ ಸೆಕ್ಷುಯಲ್ ಹೆಲ್ತ್ ಯಾತಕ್ಕೆ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಇತ್ತೀಚೆಗೆ ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಈ ಲೈಂಗಿಕ ಆರೋಗ್ಯನೂ ಆರೋಗ್ಯದ ಒಂದು ಅವಿಭಾಜ್ಯ ಅಂಗ ಅಂತ ಒಪ್ಕೊಂಡಿದೆ. ಖಂಡಿತ ಖಂಡಿತ. ಬರೀ ಕಾಯಿಲೆ ಇಲ್ಲ ಅಂದ ತಕ್ಷಣ ಒಬ್ಬ ಆರೋಗ್ಯವಂತ ವ್ಯಕ್ತಿ ಅಂತ ಹೇಳೋದಿಲ್ಲ, ಆಗಲ್ಲ. ಅಥವಾ ಬರೀ ಅವನು ಎಲ್ಲ ನೋಡ್ಲಿಕ್ಕೆ ಚೆನ್ನಾಗಿದ್ದಾನೆ, ಬಿ ಪಿ ಎಲ್ಲ ಏನು ಇಲ್ಲ, ಶುಗರ್ ಏನು ಇಲ್ಲ ಅಂದ ತಕ್ಷಣ ಅವನು ಆರೋಗ್ಯವಂತ ಅಂತ ಹೇಳಕ್ಕ, ಅವನಿಗೆ ಫಿಸಿಕಲಿ ಮೆಂಟಲಿ ಅಂಡ್ ಸೆಕ್ಷುಯಲಿ ಮೂರೂ ಇರಬೇಕು, ಭೌತಿಕವಾಗಿ ಮಾನಸಿಕವಾಗಿ ಮತ್ತು ಲೈಂಗಿಕವಾಗಿ ಆರೋಗ್ಯವಂತವಾಗಿದ್ರೆ ಮಾತ್ರ ಅವನ್ನ ಆರೋಗ್ಯವಂತ ವ್ಯಕ್ತಿ ಅಂತ ಹೇಳ್ತೀವಿ. ಹಾಗೇನೆ ಈ ಮೆನ್ಸ್ ಹೆಲ್ತ್ ಡೇನಲ್ಲಿ ಬಹಳ ಮುಖ್ಯವಾದ ಅಂಶ ಅಂತಂದ್ರೆ, ಬೇರೆ ಎಲ್ಲ ಹೆಲ್ತ್ ಪಾಯಿಂಟ್ಸ್ ನ ಎಲ್ಲ ಕವರ್ ಮಾಡಿಬಿಟ್ಟಿರ್ತಾರೆ. ಹೌದು, ಈ ಟಿ ಬಿ ಡಾಕ್ಟರ್ಗಳು ಟಿ ಬಿ ಬಗ್ಗೆ ಅವೇರ್ನೆಸ್ ಕೊಟ್ಟಿರ್ತಾರೆ, ಬೇರೆ ಬೇರೆ ಕಾಯಿಲೆಗಳು ಹೈಪರ್ಟೆನ್ಷನ್ ಕೊಡ್ತಾ ಹೋಗ್ತಾರೆ. ಈ ಸೆಕ್ಷುಯಲ್ ಹೆಲ್ತ್ ಈಕ್ವಲಿ ಇಂಪಾರ್ಟೆಂಟ್, ಈಕ್ವಲಿ ಇಂಪಾರ್ಟೆಂಟ್ ಗಿಂತ ಮೋರ್ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಖಂಡಿತ ಖಂಡಿತ. ಯಾತಕ್ಕೆ ಅಂತಂದ್ರೆ, ಈ ಲೈಂಗಿಕ ಆರೋಗ್ಯ ಚೆನ್ನಾಗಿದ್ರೆ ಅವನು ಆರೋಗ್ಯವಾಗಿದ್ದಾನೆ ಅಂತಾನೂ ಅರ್ಥ. ಈ ಬೇರೆ ಎಲ್ಲದರಲ್ಲೂ ಅಲ್ವಾ, ಲೈಂಗಿಕ ಆರೋಗ್ಯ ಕುಗ್ಗಿ ಹೋದ ತಕ್ಷಣ ಬೇರೆ ಏನೋ ಕಾಯಿಲೆ ಇದೆ ಅಂತ ಅರ್ಥ. ಅಂದ್ರೆ ನಿಮಿರಿಕೆ ದೋಷ ಉಂಟಾದ ತಕ್ಷಣ ಅವನಿಗೆ ಹಾರ್ಟ್ ಅಟ್ಯಾಕ್ ಬರೋ ಸಾಧ್ಯತೆ ಇದೆ ಅಂತ ಅರ್ಥ. ಶಿಷ್ಣು ಕುಬ್ಜ ಆಗ್ತಾ ಹೋಗ್ತಾ ಇದೆ ಅಂತ ಅಂದ ತಕ್ಷಣ ಅವನಿಗೆ ರಕ್ತ ಚಲನೆ ಕಡಿಮೆ ಆಗ್ತಾ ಇದೆ, ಒಂದಲ್ಲ ನಾಳೆ ಕಿಡ್ನಿ ಫೇಲ್ಯೂರು ಲಿವರ್ ಫೇಲ್ಯೂರು ಆಗುತ್ತೆ ಅನ್ನೋ ಒಂದು ಸೂಚ್ಯಂಕ ಅದು. ಅಂದ್ರೆ ದೀಸ್ ಆರ್ ಆಲ್ ಪ್ರಿಡಿಕ್ಟಿವ್ ಫ್ಯಾಕ್ಟರ್ಸ್ ಅಂತೀವಿ, ಪ್ರಿಡಿಕ್ಟಿವ್ ಇಂಟರ್ಲಿಂಕ್ ಇದೆ ಅಲ್ವಾ. ಹೌದೌದು. ಯಾತಕ್ಕೆ ಅಂದ್ರೆ ಅತಿ ಸೂಕ್ಷ್ಮ ಅಂಗಾಂಗ ಅಂದ್ರೆ ಶಿಷ್ಟುನೆ ಪುರುಷರಲ್ಲಿ, ಬಹಳ ಬೇಗ ಎಲ್ಲ ಯಾವುದೇ ಒಂದು ಹೆಚ್ಚು ಕಮ್ಮಿ ಆದ್ರೂ ಅದು ಬೇಗ ಎಫೆಕ್ಟ್ ಆಗುತ್ತೆ. ಯಾತಕ್ಕೆ ಎಫೆಕ್ಟ್ ಆಗುತ್ತೆ ಅಂತಂದ್ರೆ ಗೊತ್ತಾಗುತ್ತೆ ಎಫೆಕ್ಟ್. ಈಗ ಹಾರ್ಟ್ಗೆ ರಕ್ತ ಚಲನೆ ಕಡಿಮೆ ಆದಾಗ ಗೊತ್ತಾಗೋಷ್ಟೊತ್ತಿಗೆ ಹಲವಾರು ತಿಂಗಳಾಗಿರ್ತದೆ. ಮೊದ್ಲು ಏನೋ ಮೆಟ್ಲ ತ ಒಂದ್ ಸ್ವಲ್ಪ ಸುಸ್ತಾದಂಗ ಆಗ್ತಾ ಇರ್ತದೆ, ಮೊದಲು 4 ಕಿಲೋಮೀಟರ್ ನಡೀತಿದ್ದಾನು 3 ಕಿಲೋಮೀಟರ್ಗೆ ಸುಸ್ತಾಗಕ್ಕೆ ಶುರು ಆಗುತ್ತೆ. ಆದ್ರೆ ಇದು ಶಿಷ್ಟು ಆಗಲ್ಲ. ಯಾವಾಗ ರಕ್ತ ಚಲನೆ ಕಡಿಮೆ ಆಗುತ್ತೆ ತಕ್ಷಣನೇ ಅದು ಎರೆಕ್ಷನ್. ಮುಂಚೆ ಪ್ರತಿನಿತ್ಯ ಬೆಳಿಗ್ಗೆ ಹೊತ್ತು ನಿಮಿರಿಕೆ ಆಗ್ತಾ ಇತ್ತು, ಈಗ ಯಾಕೆ ಒಂದು ವಾರ ಆದ್ರೂ ನಿಮಿರಿಕೆ ಆಗಲ್ಲ ಅಂದ್ರೆ ತಕ್ಷಣನೇ ಅದು ಬೆಳಕಿಗೆ ಬಂದ್ಬಿಡುತ್ತೆ. ಸರಿ. ಈ ಮುಂದೊಗಲಿನಲ್ಲಿ ಸುತ್ತ ಬಿಳುಪು ಕುತ್ಕೊಳ್ಳೋಕೆ ಶುರು ಮಾಡಿದ್ರೆ, ಅಂದ್ರೆ ಫಂಗಲ್ ಇನ್ಫೆಕ್ಷನ್ ಆಗಿ ಅದು ಎಷ್ಟೇ ತೊಳ್ಕೊಂಡ್ರು, ಸ್ಯಾವ್ಲಾನ್ ಹಾಕಿ ಉಜ್ಜಿದ್ರು, ಡೆಟಾಲ್ ಹಾಕಿ ಉಜ್ಜಿದ್ರು ಹೋಗ್ಲಿಲ್ಲ ಅಂದ್ರೆ ಮತ್ತೆ ಮತ್ತೆ ಬರ್ತಾ ಇದೆ ಅಂದ್ರೆ ಅದು ಒಳಗಡೆ ಇನ್ಫೆಕ್ಷನ್ ಆಗ್ತಾ ಇದೆ. ಆ ಇನ್ಫೆಕ್ಷನ್ ವಾಸಿ ಆಗದಿರೋದಕ್ಕೆ ಕಾರಣ ಶುಗರ್. ಅಂದ್ರೆ ಈಗ ಮೂರು ಸೂಚ್ಯಂಕಗಳು ಹೇಳಿದೆ, ಒಂದು ಡಯಾಬಿಟಿಸ್ ಡಯಾಬಿಟಿಕ್ ಪಿನೋಪತಿ, ನರ್ವ್ ಡ್ಯಾಮೇಜು, ಇನ್ಫೆಕ್ಷನ್ಸ್ ಬಲನೋಪಾಸ್ಥೈಟಿಸ್ ಅಂತೀವಿ. ಮೂರನೇದು ಆಂಜೈನ, ಪೀನೈಲ್ ಆಂಜೈನ. ಪೀನೈಲ್ ಆಂಜೈನ ಅಂದ್ರೆ ಈ ಶಿಷ್ಟುಗೆ ಹೋಗತಕ್ಕಂತ ರಕ್ತ ನಳಿಕೆಗಳು ಕಟ್ಟಿ ಹೋಗೋದು, ಕಟ್ ಹೋಗುತ್ತೆ, ಅಂದ್ರೆ ರಕ್ತ ಕಡಿಮೆ ಆಗಿರುತ್ತೆ. ಬರ್ದಿದ್ರೆ ಅದು ಪಾಪ ಪೂರ್ತಿ ಸತ್ತ ಹೋಗ್ಬಿಡುತ್ತೆ, ಸತ್ತ ಹೋಗಿರುತ್ತೆ, ಕಡಿಮೆ ಆಗಿರುತ್ತೆ. ಸರಿ. ಅವಾಗ ಏನಾಗುತ್ತೆ, ನಿಮಿರಿಕೆ ದೋಷ ಉಂಟಾಗುತ್ತೆ. ಓಕೆ ಓಕೆ. ಸೊ ಈ ಮೂರು ಸೂಚ್ಯಂಕಗಳಿಗೆ ಯಾವೊಬ್ಬ ಪುರುಷ, ಅದರಲ್ಲೂ ಸಹ 18 ವಯಸ್ಸಿಂದ
ಎಂಬತ್ತು ವಯಸ್ಸಿನವರು 18 to 80 ಯಾರಿಗೆ ಇದು ತೊಂದರೆ ಕಂಡು ಬಂದ್ರು ತಕ್ಷಣನೇ ಬೇರೆ ಟೆಸ್ಟ್ಗಳು ಮಾಡ್ಬೇಕಾಗತ್ತೆ, ಬ್ಲಡ್ ಟೆಸ್ಟ್. ಹೌದು, ಬರೀ ಅದೊಂದು ಚಿಕಿತ್ಸೆ ಕೊಟ್ರೆ ಸಾಕಾಗಲ್ಲ. ಅದರಿಂದ ಈ ಇಂಟರ್ನ್ಯಾಷನಲ್ ಮೆನ್ಸ್ ಹೆಲ್ತ್ ಡೇನಲ್ಲಿ ಬಹಳ ಮುಖ್ಯವಾದ ಒಂದು ಕಾರ್ಯಕ್ರಮ ಅಂತಂದ್ರೆ ಸಂಪೂರ್ಣ ಪರಿಪೂರ್ಣ ಆರೋಗ್ಯ ತಪಾಸಣೆನಲ್ಲೂ ಯಾರೋನು ಅಂಡರ್ವೇರ್ ಬಿಚ್ಚಿಸ್ಬಿಟ್ಟು ಶಿಶ್ನ ಚೆಕ್ ಮಾಡೋದು, 160 ಟೆಸ್ಟ್ಗಳು ಮಾಡ್ತೀವಿ ಅಂತಾರೆ. ಶಿಶ್ನ ನೋಡಿರಲ್ಲ, ಆ ಚರ್ಮ ತೆಗೆದ್ರೇನೆ ಅದರಲ್ಲಿ ಬೆಳಕಿಗೆ ಬರೋದು, ಅಲ್ಲಿ ಒಳಗಡೆ ಇದಾಗಿದೆ ಅಂತ. ಆಮೇಲೆ ಬಹುತೇಕ ವೈದ್ಯರುಗಳು ಯಾ ಲೈಂಗಿಕ ಕ್ರಿಯೆ ಬಗ್ಗೆ ಪ್ರಶ್ನೆ ಕೇಳಲ್ಲ. ಅವರು ಈ ಜನರಲ್ ಹೆಲ್ತ್ ನಲ್ಲಿ ಕ್ವಶನ್ಸ್ ಇರ್ತದಲ್ಲ, ಆ ಕ್ವಶನ್ ಅಲ್ಲಿ ಈ ಕ್ವಶನ್ ಇರೋದಿಲ್ಲ. ಯಾವಾಗ ಅದು ಇರೋದಿಲ್ಲ ಅವ್ರ ಉತ್ತರನೂ ಕೊಡೋದಿಲ್ಲ. ದಟ್ಸ್ ವೈ ಇಟ್ ಇಸ್ ನೆಗ್ಲೆಕ್ಟೆಡ್ ಅಂತ ನೀವು ಹೇಳ್ತಾರಲ್ವಾ ಡಾಕ್ಟರ್. ಯಾವಾಗ ಹೇಳಿ ಒಂದು ಒಬ್ರು